ಹಲೋ, ನಮಸ್ಕಾರ ಎಲ್ಲರಿಗೂ. ತುಂಬ ದಿನ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಬ್ಯೂಟಿಫುಲ್ ಡೇ ಅಂತಲೂ ಹೇಳ್ಬೋದು, ಹಾಗೆ ಸ್ಟ್ರೆಸ್ ಬೂಸ್ಟರ್ ಅಂತ ಕೂಡ ಹೇಳ್ಬೋದು. ಯಾಕಂದರೆ ನಾವು ಇವತ್ತು ಆಚೆ ಹೋಗ್ತಾ ಇದ್ದೀವಿ, ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಈಗ ನಾವು ಬೀಚ್ ಹತ್ರ ಬಂದಿದ್ದೀವಿ. ಸೊ ಸುತ್ತಮುತ್ತ ಫುಲ್ ಗ್ರೀನರೀಸ್ ಇದೆ. ಸಮ್ಮರ್ ಟೈಮ್ ಅಲ್ಲ, ಈಗ ಸಂಜೆ 5 o'clock ಆಗಿದೆ. ನೋಡ್ತಾ ಇದ್ದೀವಿ ಯಾವ ಪ್ಲೇಸ್ ಚೆನ್ನಾಗಿದೆ, ಎಲ್ಲಿ ಹೋದರೆ ಚೆನ್ನಾಗಿರುತ್ತೆ, ಆಮೇಲೆ ಯಾವುದು ಡಿಸ್ಟರ್ಬೆನ್ಸ್ ಇರಲ್ಲ ಅಲ್ಲಿ ಹೋಗೋಣ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ 1-2-3 ಜನ ಕ್ಯಾರವನ್ಸಲ್ಲಿ ಬಂದಿದ್ದಾರೆ, ಸೈಕಲ್ಸ್ ಕೂಡ ತಂದಿದ್ದಾರೆ. ಇಲ್ಲೆಲ್ಲ ಪಾರ್ಕ್ ಮಾಡೋದಕ್ಕೆ ಇಲ್ಲಿ ಚಾರ್ಜ್ ಮಾಡ್ತಾರೆ, ಕ್ಯಾರವನ್ಸ್ಗೆ ಬೇರೆ ಚಾರ್ಜ್ ಇರುತ್ತೆ. ಆ್ಯಂಡ್ ಎಸ್, ನಾವಿಲ್ಲಿ ಬಂದಿರೋದು ಕ್ಯಾಂಪಿಂಗ್ ಮಾಡೋದಕ್ಕೆ. ಅಲ್ಲಿ ನೋಡ್ತಿದ್ದೀರಲ್ಲ, ಟೆಂಟ್ ಹಾಕ್ತಿದ್ದಾರೆ. ಇದಕ್ಕೆ ಟೆಂಟಲ್ಲಿ ಚಾರ್ಜ್ ಮಾಡೋದು 200 crores ಅಂತ, ಅಂದರೆ 1 ಟೆಂಟ್ಗೆ 1600 rupees ಆಗುತ್ತೆ. ಸೊ ಈ ಕಡೆ ಬೀಚ್ ವ್ಯೂ ಇದೆ, ಬ್ಯಾಕ್ ಸೈಡ್ ಫುಲ್ ಗ್ರೀನರೀಸ್ ಇದೆ, ಸ್ವಲ್ಪ ನೆರಳು ಕೂಡ ಬರುತ್ತೆ, ಬಿಸಿಲು ಕೂಡ ಇದೆ, ಚೆನ್ನಾಗಿದೆ. ಇದು ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸ್ ಸ್ವೀಡನಲ್ಲಿ, ಚೆನ್ನಾಗಿತ್ತು. ಆ ಕಡೆ ಫಸ್ಟ್ ಟೆಂಟ್ ಹಾಕಿ ತೋರಿಸಿದ್ದಾರೆ ಅಲ್ಲ, ಈ ಕಡೆ ನಾವು ಹಾಕ್ತಾ ಇದ್ದೀವಿ, ರೆಡಿ ಮಾಡ್ತಾ ಇದ್ದೀವಿ. ಈ ಸಮ್ಮರ್ ಟೈಮಲ್ಲಿ ಮೊಬೈಲ್ಸ್ನೆಲ್ಲ ಬಿಟ್ಟು ಈ ಥರ ನೇಚರ್ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ ಇದ್ದರೆ ಏನು ಚೆನ್ನಾಗಿರುತ್ತೆ ಅಲ್ಲ. ಹೌಸ್ ವೈಫ್ಸ್ಗೆಲ್ಲ ಮನೇಲಿ ಇದ್ದು ಬೋರ್ ಆಗಿರುತ್ತೆ, ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಸ್ಟ್ರೆಸ್ ಆಗಿರುತ್ತೆ. ಸೊ ಆಫೀಸ್ಗೆ ಹೋಗೋರು ಕೂಡ ಅವ್ರಿಗೊಂಥರ ಸ್ಟ್ರೆಸ್ ಇರುತ್ತೆ, ಬರೀ ಕಂಪ್ಯೂಟರ್ ಮುಂದೆ ಕೂತಿರಬೇಕು, ಮೀಟಿಂಗ್ಸ್ ಎಲ್ಲ ಇರುತ್ತೆ. ಸೊ ಆ ಥರ ಟೈಮಲ್ಲಿ ಈ ಥರ ಫ್ರೆಂಡ್ಸ್ ಜೊತೆ, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂಥರ ರಿಲ್ಯಾಕ್ಸೇಷನ್ ಕೊಡುತ್ತೆ. ಜಿಪ್ ಹಾಕಮ್ಮ. ಏಯ್, ಜಿಪ್ ಮುಂದೆ ಬರಲಿ. ಅಲ್ಲ, ನೀವು ಬಾಗ್ಲಿನ ಕ್ಲೋಸ್ ಆಗ್ಬಿಟ್ರೆ ಹೆಂಗ್ ಒಳಕ್ ಹೋಗ್ತೀರಾ? ಫಸ್ಟ್ ಟೆಂಟ್ ಹಾಕಿರೋದು ಬ್ಲೂ ಕಲರ್ ಇತ್ತಲ್ಲ, ಅದು 3 ಜನ ಮಲ್ಕೊಬೋದು. ಇವಾಗ ಹಾಕ್ತಿರೋದು 2 ಮಲ್ಕೊಳ್ಬೋದು, ಇನ್ನೊಂದು ರೆಡಿ ಮಾಡ್ತಿದ್ದೀವಿ. ಇಲ್ಲಿ ಎಲ್ಲ ಸೇರಿ ಒಂದು ಟೆಂಟ್ ಮಾಡಬೇಕಂದ್ರೆ ಏನು ಚೆನ್ನಾಗಿರುತ್ತಲ್ಲ, ಒಟ್ಟಿಗೆ ಮಾತಾಡಿಕೊಂಡು ಟೀಮ್ ವರ್ಕ್ ಎಲ್ಲ ಇರುತ್ತೆ. ಸೊ ಇನ್ನೊಂದು ಏನಂತ ಅಂದರೆ ಕಾನ್ಫಿಡೆನ್ಸ್ ಬರುತ್ತೆ, ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಕೊಂಡು ಮಾತಾಡ್ಕೊಂಡೆಲ್ಲ ಮಾಡೋದ್ರಿಂದ. ಸೊ ಇಲ್ಲಿ ನಮಗೆ ಮಾತ್ರ ಅಂತ ಅಲ್ಲ, ಮಕ್ಕಳು ಕೂಡ ಮನೇಲಿ ಇದ್ದವ್ರಿಗೂ ಬೋರ್ ಆಗುತ್ತೆ, ಅವ್ರಿಗೂ ಒಂಥರ ಚೇಂಜ್ ಓವರ್ ಸಿಗುತ್ತೆ. ಸ್ವೀಡನಲ್ಲಿ ಸಮ್ಮರ್ ಹಾಲಿಡೇಸ್ ಅಂತ ಅಂದರೆ ಜೂನಿಂದ ಆಗಸ್ಟ್ವರೆಗೂ ಇರುತ್ತೆ ಸಮ್ಮರ್ ಹಾಲಿಡೇಸ್. ಇಲ್ಲಿ ಸಖತ್ ಎಂಜಾಯ್ ಮಾಡ್ತಾರೆ ಸಮ್ಮರ್ನ. ಮತ್ತು ಈಗ ಸಮ್ಮರ್ನಲ್ಲಿ ಸನ್ರೈಸ್ ಆಗ್ತಿರೋದು ಮಾರ್ನಿಂಗ್ 4 o'clockಗೆ, ಹಾಗೂ ಸನ್ಸೆಟ್ ಆಗ್ತಿರೋದು ನೈಟ್ 9:45ಗೆ ಸನ್ಸೆಟ್ ಆಗ್ತಾಯಿದೆ. ಸೊ ಇಲ್ಲಿ ಸಮ್ಮರ್ ಅಂತ ಬಂದರೆ ಬರೀ ಸ್ಕೂಲ್ ಕಾಲೇಜಸ್ಗೆ ಮಾತ್ರ ರಜಾ ಅಲ್ಲ, ಫುಲ್ ಕಂಪ್ನೀಸೇ ಶಟ್ ಡೌನ್ ಆಗುತ್ತೆ. ಬ್ಯಾಂಕ್ ಆಗಿರ್ಬೋದು, ಕಂಪ್ನೀಸ್ ಆಗಿರ್ಬೋದು, ಎಲ್ಲ ಜುಲೈ ಮಿಡ್ಡಿಂದ ಆಗಸ್ಟ್ ಮಿಡ್ವರೆಗೂ, ಅಂದರೆ 4 weeksವರೆಗೂ ರಜಾ ಇರುತ್ತೆ. ಅವರು ಸಮ್ಮರ್ನ ಎಂಜಾಯ್ ಮಾಡ್ತಾರೆ. ಇಲ್ಲ ಅಂದರೆ ಕೆಲವರು ಏನು ಮಾಡ್ತಾರೆ, ಮನೇನ ರಿನೋವೇಷನ್ ಮಾಡ್ತಾರೆ. 6 months ವಿಂಟರ್ ಇರೋದ್ರಿಂದ ಮನೆ ಏನು ರಿನೋವೇಷನ್ ಮಾಡೋಕ್ಕಾಗೋದಿಲ್ಲ. ಸಮ್ಮರಲ್ಲಿ ಪ್ರಾಪರ್ ಸ್ವೀಡನ್ ಅವ್ರು ಏನು ಮಾಡ್ತಾರೆ, ಈ ಥರ ರಿನೋವೇಷನ್ಸ್ ಮಾಡ್ತಾರೆ. ಇನ್ನು ಕೆಲವರು ಸಮ್ಮರ್ನ ಎಂಜಾಯ್ ಮಾಡ್ತಾರೆ, ಅಂದರೆ ಬೇರೆ ಕಡೆ, ಬೇರೆ ದೇಶಕ್ಕೆಲ್ಲ ಹೋಗ್ತಾರೆ, ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇನ್ನು ಕೆಲವರು ಈ ಥರ ಕ್ಯಾರವನ್ಸ್ ಎಲ್ಲ ಬಂದು 1 week ಅಥವಾ 2 days ಥರ ಸ್ಟೇ ಮಾಡ್ತಾರೆ ಇಲ್ಲಿ.
ಇಲ್ಲಿ ನಾವು 2 ಡೇಸ್ ಕ್ಯಾಂಪಿಂಗ್ ಮಾಡ್ತಾಯಿದ್ದೀವಿ. ಸೊ ಫುಲ್ ಪ್ರಿಪೇರಾಗಿ ಬಂದಿದ್ದೀವಿ. ಇಲ್ಲಿ ಟೆಂಟ್ ಹಾಕಾದ್ಮೇಲೆ ನೆಕ್ಸ್ಟ್ ಏನಂತ ಅಂದರೆ ಸ್ಲೀಪಿಂಗ್ ಮ್ಯಾಟ್ ಬರುತ್ತೆ, ಅದನ್ನು ಒಳಗಡೆ ಹಾಸಬೇಕು. ಆಮೇಲೆ ಪಿಲ್ಲೋ ಕವರ್ ಸಿಗುತ್ತೆ, ಅದು ಫೋಲ್ಡಿಂಗ್ ಮರ್ಚ್ಬೋದು ಪಿಲ್ಲೋ ಕವರ್ನು. ಇನ್ನೊಂದು ಸ್ಲೀಪಿಂಗ್ ಬ್ಯಾಗ್ ಅಂತ ಸಿಗುತ್ತೆ, ನಿಮಗೆ ಈ ವಿಡಿಯೋ ಎಂಡಲ್ಲಿ ತೋರಿಸ್ತೀನಿ ಹೇಗಿರುತ್ತೆ ಅದು ಸ್ಲೀಪಿಂಗ್ ಬ್ಯಾಗ್ ಅಂತ. ಇನ್ನೇನು ತರ್ಬೋದು ಅಂದರೆ ನೀವು ವಾಟರ್ ಬಾಟಲ್ಸ್ ಅಂತಲೇ ಬರುತ್ತೆ, ಕ್ಯಾಂಪಿಂಗ್ ಮಾಡೋಕ್ಕೆ ಅಂತಲೇ ಒಂದು ದೊಡ್ಡ ಕ್ಯಾನ್ ಬರುತ್ತೆ. ಸ್ಟವ್ ತರ್ಬೋದು. ಸೊ ಆಮೇಲೆ ಇನ್ನೇನು ಬಾರ್ಬಿಕ್ಯೂ ಮಾಡೋದಾದರೆ ಬಾರ್ಬಿಕ್ಯೂ ಸೆಟಪ್ ತರ್ಬೋದು. ನಾನ್ ವೆಜ್ ಇರೋರಾದರೆ ಮನೆಯಲ್ಲೇ ಮ್ಯಾರಿನೇಷನ್ ಮಾಡ್ಕೊಂಡು ತಂದು ಇಲ್ಲಿ ಬಾರ್ಬಿಕ್ಯೂ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಹೇಗೋ ಸನ್ಸೆಟ್ ನೈಟ್ ಲೇಟ್ ಆಗೋದ್ರಿಂದ ತುಂಬ ಎಂಜಾಯ್ ಕೂಡ ಮಾಡ್ಬೋದು. ಸೊ ಡೇ ಲೈಟ್ ತುಂಬ ಇರುತ್ತಲ್ಲ ಅದರಿಂದ. ಈಗ ಇನ್ನೂ 10 ಗ್ರೀನ್ ಕಲರ್ ಟೆಂಟಿಗೆ ಹಾಕಾಯಿತು. ಮಧ್ಯದ್ದು ಯಾಕೋ ಸರಿ ಹೋಗಲಿಲ್ಲ, ಟೆಂಟ್ ಹಾಕಿರೋದು ಒಂದು ಸ್ವಲ್ಪ ಲೂಸ್ ಆಗಿಬಿಟ್ಟಿದೆ, ಅದು ಅಡ್ಜಸ್ಟ್ ಮಾಡ್ತಾಯಿದ್ದೀವಿ. ಮತ್ತೆಲ್ಲನೂ ಬಿಚ್ಚಿಬಿಟ್ಟು ಅಡ್ಜಸ್ಟ್ ಮಾಡಿ ರೆಡಿ ಮಾಡ್ತಾಯಿದ್ದೀವಿ. ಇದು ಮುಗಿಸ್ಕೊಂಡು ಎಲ್ಲ ರೆಡಿ ಆದಮೇಲೆ ಇನ್ನೇನು ಪಟ ಅಂತ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸ್ವಿಮ್ಮಿಂಗ್ ಡ್ರೆಸ್ ಹಾಕ್ಕೊಂಡು ಹೋಗಿ ನೀರಿಗೆ ಇಳಿತಾ ಇರೋದೆ. ಈಗ ಟೈಮ್ ಎಷ್ಟಾಗಿರ್ಬೋದು ಅಂತ ಅಂದರೆ 8 o'clock ಆಗಿದೆ. ಸೊ ಫೈನಲಿ 3 ಟೆಂಟು ರೆಡಿಯಾಗಿದೆ. ಎಲ್ಲರೂ ನಾನು ಸೆಲ್ಫಿ ತೆಕ್ಕೊಂಡು ಹಾಗೆ ಬೀಚ್ ಕಡೆ ಹೊರಟ್ವಿ. ಬೀಚಲ್ಲಿ ಹೌದು ತುಂಬ ಸ್ವಲ್ಪ ಕೋಲ್ಡೇ ಇತ್ತು ವಾಟರು. ಅದೇ ಒಂದು ಸ್ವಲ್ಪ ಹೊತ್ತು ಕಾಲಿಟ್ಟಾಗ ಇದಾಗತ್ತೆ, ಚಳಿ ಆಗತ್ತೆ ಅಷ್ಟೇ. ಆಮೇಲೇನು ನಾರ್ಮಲ್ ಆಗುತ್ತೆ. ಇಲ್ಲಿ ಎಂಜಾಯ್ ಮಾಡಿದ್ವಿ, ವಾಟರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಬಂದ್ವಿ. ಆಮೇಲೆ ಇಲ್ಲಿ ಐರನ್ ಡಿಫಿಷಿಯನ್ಸಿ ರೀ, ಶಕ್ತಿ ಇಲ್ಲ, ಸುಮ್ಮನೆ ಕಾಣ್ತಾ ಶಕ್ತಿ ಇಲ್ಲ. ಇಲ್ಲೂ ಅವರಿಬ್ಬರು ಅವ್ರ ಪಾಡ್ಗೆ ಅವ್ರು ಆಟ ಆಡ್ಕೋತಾ ಇದ್ದಾರೆ, ನಮಗೇನೋ ತೊಂದರೆ ಕೊಡ್ತಾಯಿಲ್ಲ. ಮನೇಲಾಗಿದ್ದರೆ ಅವ್ರ ಮುಂದೆನೇ ಕೂರಬೇಕಿತ್ತು, ಅವ್ರ ಜೊತೆಗೆ ಇರಬೇಕು, ಅವ್ರ ಜೊತೆಗೆ ಆಟ ಆಡಿಸ್ಕೊಂಡಿರ್ಬೇಕಿತ್ತು. ಇಲ್ಲಿ ಅವ್ರ ಪಾಡ್ಗೆ ಅವ್ರು ಆಟ ಆಡ್ಕೋತಿದ್ದಾರೆ, ನಮಗೇನೋ ತೊಂದರೆ ಏನೋ ಕೊಡ್ತಿಲ್ಲ. ಈ ಕಡೆ ಸೈಡು ಇನ್ನೊಂದೇನಂತ ಅಂದರೆ ಯಾರ್ಯಾರು ಕ್ಯಾಂಪಿಂಗಿಗೆ ಅಂತ ಬಂದಿರ್ತೀವಿ ಅವ್ರಿಗೆಲ್ಲ ಸಪ್ರೇಟ್ ಬಾತ್ರೂಮ್ಸ್, ವಾಶ್ರೂಮ್ಸ್ ಎಲ್ಲ ಕೊಟ್ಟಿರ್ತಾರೆ ನಮಗೆ ಅಂತ. ನಾವಲ್ಲಿ ಹೋಗಿ ಫ್ರೆಶ್ ಅಪ್ ಆಗ್ಬೋದು. ಆ್ಯಂಡ್ ಎಸ್, ನಾವು ಇಲ್ಲಿ ಲೇಡೀಸ್ ಎಲ್ಲ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ತಿಂತಾ ಇದ್ದೀವಿ. ಈ ಕಡೆ ಆಸ್ಪೆರಗಸ್ ಬೇಯ್ತಾ ಇದೆ. ಇಲ್ಲಿ ಏನಂತ ಅಂದರೆ ಲೇಡೀಸ್ಗೆಲ್ಲ ಫುಲ್ ರೆಸ್ಟ್, ಮನೇಲೂ ಮಾಡಿ ಮಾಡಿ ಸಾಕಾಗಿ ಬೇಜಾರಾಗಿರುತ್ತೆ ಅಂತ ನಮಗೆ ರೆಸ್ಟ್. ಈ ಬಾರ್ಬಿಕ್ಯೂ ಟೈಮಲ್ಲಿ ಏನಂತ ಅಂದರೆ ಎಲ್ಲ ಜೆಂಟ್ಸ್ ಮಾಡ್ತಾರೆ, ನಾವೆಲ್ಲ ಚಿಕನ್ ಎಲ್ಲನೂ ಆಸ್ಪೆರಗಸ್ ಅದೆಲ್ಲನೂ ಮನೇಲಿ ಮ್ಯಾರಿನೇಟ್ ಮಾಡ್ಕೊಂಡು ಬಂದಿರ್ತೀವಿ. ಸೊ ಒನ್ ಡೇ ರೆಸ್ಟ್ ಸಿಗುತ್ತೆ ನಮಗೆ ಕುಕ್ಕಿಂಗಿಂದ. ಈ ಕಡೆ ನಾವು ಆರಾಮಾಗಿ ಜ್ಯೂಸ್ ಕುಡ್ಕೊಂಡು ತಿನ್ಕೊಂಡು ನಾವು ಲೇಡೀಸ್ ಎಂಜಾಯ್ ಮಾಡ್ತಾಯಿದ್ದೀವಿ. ನಮಗೆ ಸಿಕ್ಕಿರೋ ಟೈಮ್ನ ಎಂಜಾಯ್ ಮಾಡ್ತೀವಿ. ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ? ರಾತ್ರಿ 9 o'clock ಆಗಿದೆ. ಸನ್ಸೆಟ್ ಆಗೋಕ್ಕೆ ಇನ್ನೂ 45 minutes ಆಗುತ್ತೆ ಸನ್ಸೆಟ್ಟು. ಇಲ್ಲಿ ಸನ್ಸೆಟ್ ಅಂದರೆ ಫುಲ್ ಕತ್ಲೆ ಥರ ಆಗಲ್ಲ, ರಾತ್ರಿ ಸ್ವಲ್ಪ ಬೆಳಕು ಅಂದರೆ ಬ್ಲೂ ಶೇಡಲ್ಲೇ ಇರುತ್ತೆ ಸ್ಕೈ, ಫುಲ್ ಡಾರ್ಕ್ ಬ್ಲ್ಯಾಕ್ ಥರ ಇರೋದಿಲ್ಲ.
ಇವ್ರ ಪಾಡ್ಗೆ ಇವರು ಇಲ್ಲಿ ಆರಾಮಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರ ಡೇನ ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ, ನಮ್ಮ ಡೇ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ನೋಡ್ತಾ ಇದ್ದೀರಿ ಅಲ್ಲ ಸನ್ಸೆಟ್ಟು ಹೇಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ ಅಲ್ಲ. ಸೊ ಈಗ ನೆಕ್ಸ್ಟ್ ಇನ್ನೇನು ಎಲ್ಲ ಆಯಿತು, ಮಾಡ್ಕೊಳ್ಳೋ ಟೈಮು. ಟೆಂಟಲ್ಲಿ ಮಲ್ಕೋತಾ ಇದ್ದೀವಿ. ಇಲ್ಲೊಂದು ಲೈಟ್ ಕೂಡ ಇದೆ, ಏನು ಚಾರ್ಜಬಲ್ ಲೈಟ್. ಅಲ್ಲಿ 3 ಮೋಡ್ಸ್ ಬರುತ್ತೆ, 3 ಮೋಡ್ಸ್ ಇದೆ, ರೆಡ್ ಮತ್ತು ವೈಟ್. ಇನ್ ಲೈಟ್ ವೈಟ್ ಇರುತ್ತೆ. ಆಯಿತು. ಈಗ ನನ್ನ ಮಗ ಆಗಲೇ ಮಲಗಿಸ್ಬಿಟ್ಟಿದ್ವಿ ಅವನ್ನ. ನಾವು ಸೊಳ್ಳೆಗಳಿರುತ್ತೆ ಅಂದ್ಕೊಂಡಿದ್ವಿ, ಸೊಳ್ಳೆಗಳಿರಲಿಲ್ಲ ಲಕ್ಕಿಲಿ. ಬಾರ್ಬಿಕ್ಯೂ ಮಾಡಿದ್ವಲ್ಲ, ಅದನ್ನು ಹಾಗೆ ಬಿಟ್ಬಿಟ್ಟು ಸ್ವಲ್ಪ ಕೆರಸಿನ್ ಹಾಕಿಬಿಟ್ಟು ಹಾಗೆ ಬಿಟ್ಟಿದ್ವಿ ಅಲ್ಲ. ಸೊ ಮಸ್ಕಿಟೋಸ್ ಏನಿಲ್ಲ. ಸೊ ಇಲ್ಲಿ ನೀವು ಸೈಡಲ್ಲಿ ನೋಡ್ತಿರ್ಬೋದು ಹೇಗಿರುತ್ತೆ ಸ್ಲೀಪಿಂಗ್ ಬ್ಯಾಗ್ ಅಂತ. ಸೊ ಇದನ್ನು ಫುಲ್ ಕವರ್ ಮಾಡಿಕೊಂಡು ಫುಲ್ ಹೊತ್ಕೊಂಡ್ರೆ ನೈಟ್ ಆ್ಯಕ್ಚುಲಿ +10-12 ಟೆಂಪ್ರೇಚರು. ಸೊ ಸ್ವಲ್ಪ ಚಳಿ ಇದ್ದೇ ಇರುತ್ತೆ. ಸೊ ಆಗ ನಮಗೆ ಇದು ಬೇಕಾಗತ್ತೆ. ನಾವೇನಂದರೆ ಪಿಲ್ಲೋ ಎಲ್ಲ ಮನೆಯಿಂದ ತೊಗೊಂಡು ಹೋದ್ವಿ. ಬೆಡ್ಶೀಟ್ ಅಕಸ್ಮಾತ್ ಚಳಿ ತಡೆಯೋಕ್ಕಾಗಲಿಲ್ಲ ಅಂದರೆ ಬೆಡ್ಶೀಟ್ ಕೂಡ ತೊಗೊಂಡು ಹೋಗಿದ್ವಿ. ಆಯಿತು, ಫುಲ್ ಪ್ಯಾಕ್ ಮಾಡಿ ಮಲ್ಕೊಂಡ್ವಿ ಫುಲ್. ನಾನು ಫೋಟೋಸ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಹಾಕಿರ್ತೀನಿ. ನಂದು ಇನ್ಸ್ಟಾಗ್ರಾಮ್ ID-ನ ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಬರ್ತಿದೆ, ನೀವು ಹೋಗಿ ಚೆಕ್ ಮಾಡ್ಬೋದು. ಇಷ್ಟ ಆದರೆ ಫಾಲೋ ಕೂಡ ಮಾಡಿ. ಇವತ್ತಿನ ನಮ್ಮದು ಕ್ಯಾಂಪಿಂಗ್ ಟ್ರಿಪ್ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.